ताश्वरतमरूढं प्रचण्डं कश्यपाध्वजं श्वेतपद्मधरं देवं तं सूर्यं प्रणमामि तं सूर्यं प्रणमामि। भास्कर ಅರಿಯಲಾಗದ ಘೋರ ಸಂದೇಹದಾಬ್ದಿಯಳುಗಿದೆ ಅರಿಯಲಾಗದ ಘೋರ ಸಂದೇಹದಾಬ್ದಿಯಳುಗಿದೆ ಮನದಿ ಮೂಡಿದ ಅಂಧಕಾರವ ಮನದಿ ಮೂಡಿದ ಅಂಧಕಾರವ ಬೆಳಗಿಸಿಂದು ಭಾಸ್ಕರ ಅರಿಯಲಾಗದ ಘೋರ ಸಂದೇಹ ಭಾಸ್ಕರ ಪಾಶಕ್ಕೆ ಹಿಂದಿ ಸಿಲುಕಿ ಮುಂದೆ ಭಾಸ್ಕರ ಬಂಧು ಬಾಂಧವರೆಂಬ ಪಾಶಕ್ಕೆ ಹಿಂದಿ ಸಿಲುಕಿ ಮುಂದೆ ಭಾಸ್ಕರ ನೀಗಿಸೋ ಶೋಧನೆಯ ಕೈಯದೆ ನೀಗಿಸೋ ಶೋಧನೆಯ ಕೈಯ ಶಾಂತಿ ನೀಡು ಶ್ಯಾಮಲಾಗ ಶಾಂತಿ ನೀಡು ಶ್ಯಾಮಲಾಗ ಅರಿಯಲಾಗದ ಘೋರ ಸಂದೇಹ ಭಾಸ್ಕರ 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 ಸೃಷ್ಟಿಯ ಮೊದಲಿನಿಂದ ತನ್ನ ಜ್ವಲಂತ ಪ್ರಭೆಯಿಂದ ಜಗತ್ತಿಗೆ ಬೆಳಕನ್ನು ತಂದವನು ನೀನು. ಖಂಡಿತವಾಗಿಯೂ ನನ್ನ ಜನ್ಮ ರಹಸ್ಯವನ್ನು ನೀನು ತಿಳಿದಿರಲೇಬೇಕು ಭಾಸ್ಕರ. ಅಂಧಕಾರದಿಂದ ನನ್ನನ್ನು ಉದ್ಧರಿಸು ತಂದೆ, ಉದ್ಧರಿಸು. ಓಂ ನಮೋ ಸೂರ್ಯ ಪ್ರಣಮಾಮಿ. ಓಂ ನಮೋ ಸೂರ್ಯ ಪ್ರಣಮಾಮಿ. ಓಂ ನಮೋ ಸೂರ್ಯ ಪ್ರಣಮಾಮಿ. ಕುಮಾರ ಕರ್ಣ, ಯಾರು ಯಾರು ನನ್ನ ಏಕಾಗ್ರತೆಗೆ ಭಂಗ ತಂದ ತಾಯಿ? ಯಾರು ತಾಯಿ ನೀನು? ಕುಮಾರ, ನೀನು ಪೂಜಿಸುತ್ತಿರುವ ಸರ್ವಸಾಕ್ಷಿ ಸೂರ್ಯದೇವನ ಜ್ವಲಂತ ಪ್ರಭೆಯನ್ನು ನಿನಗೆ ಮೊದಲು ತೋರಿಸಿದ ಸ್ತ್ರೀ ನಾನು. ಈ ನಿರ್ಭಾಗ್ಯಳನ್ನು ಕುಂತಿ ಎಂದು ಕರೆಯುವರು ಕರ್ಣ. ಅಮ್ಮ ಕುಮಾರ, ಬಹುದಿನದ ಬಯಕೆ ಫಲಿಸಿತಮ್ಮ. ಅಮ್ಮ ಬಹುದಿನದ ಬಯಕೆ ಫಲಿಸಿತಮ್ಮ. ಇಂದು ಬಯಸಿದ ದರ್ಶನವು ಲಭಿಸಿತಮ್ಮ. ಬಹುದಿನದ ಬಯಕೆ ಫಲಿಸಿತಮ್ಮ. ಕರುಣೆಯ
ಕುವರನ ಕರುಣೆಯ ತೋರಿ ಕುವರನ ಮಾಡಿದ ಪರಾಗ ಮರುಕ್ಷಣವೇ ಜಲಕ್ಕೆ ಸದೆಯಂತೆ ಅಮ್ಮ ಅಮ್ಮ ಜನಿಸಿದ ಮರುಕ್ಷಣವೇ ಜಲಕ್ಕೆ ಸದೆಯಂತೆ ಮಗುವಮ್ಮ ನಾರಾಗ ಬಯಸಿದ ದರ್ಶನವು ಲಭಿಸಿತಮ್ಮ ಬಹುದಿನದ ಭಯಕ್ಕೆ ಫಲಿಸಿತಮ್ಮ ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ ಅಮ್ಮ ಅಮ್ಮ ಮಗನೆಂಬ ಮಮಕಾರ ಬೇಕಿಲ್ಲ ತಾಯೇ ಐವರ ಮಾತೆ ನಿನಗಿರುವುದೇ ಐವರ ಮಾತೆ ನಿನಗಿರುವುದೇ ಬಹುದಿನದ ಭಯಕ್ಕೆ ಫಲಿಸಿತಮ್ಮ ಇಂದು ಬಯಸಿದ ದರ್ಶನವು ಲಭಿಸಿತಮ್ಮ ಬಹುದಿನದ ಭಯಕ್ಕೆ ಫಲಿಸಿತಮ್ಮ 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 ಕೀರ್ತಿಶೀಲನಾಗು ಅಮ್ಮ ಎಂತಹ ಕೀರ್ತಿ ಅಮ್ಮ ನನ್ನದು ಕುಮಾರ. ಅಮ್ಮ ಹುಟ್ಟಿದ ಕೂಡಲೇ ಗಂಗಾ ನದಿಯಲ್ಲಿ ತೇಲಿಬಿಡಲು ನಾನು ಮಾಡಿದ ಅಪರಾಧವಾದರೂ ಏನು ತಾಯಿ? ಇಲ್ಲ ಕರ್ಣ. ಚಂದ್ರಕುಲ ವಂಶದ ಮಾರುಷದಿಂದ ನನ್ನನ್ನೇಕೆ ಕಿತ್ತೆಸೆದು ತಾಯಿ? ಕುರು ಪಾಂಡವರಿಗೆ ಅಗ್ರಜನಾಗಿ ರಾರಾಜಿಸಬೇಕಿದ್ದ ನನ್ನ ಭವಿಷ್ಯವನ್ನು ನೀನೇ ನಿನ್ನ ಕೈಯಾರಿ ನುಚ್ಚು ನೂರು ಮಾಡಿದ್ದಾದರೂ ಏಕೆ ತಾಯಿ? ಹೌದು ತಾಯಿ, ಅಂದು ತಿಳಿಸಿದ ಈ ನತದೃಷ್ಟನನ್ನು ಇಂದು ಬಂದು ಮಾತೃ ಪ್ರೇಮವೆಂಬ ಅಮೃತವನ್ನು ಪ್ರೋಕ್ಷಿಸಲು ಬಂದದ್ದಾದರೂ ಏಕೆ ತಾಯಿ? ಮಹಾ ಈ ಹಸಿಕೊಂಡನನ್ನು ಗಂಗಾ ನದಿಯಲ್ಲಿ ತೇಲಿ ಬಿಡಲು ನಿನಗೆ ಮನಸ್ಸಾದರೂ ಹೇಗೆ ಬಂತು ತಾಯಿ? ಮನಸ್ಸಾದರೂ ಹೇಗೆ ಬಂತು? ಮಹಾ ಅಲ್ಲಿರುವ ಜಲಚರಗಳು ಸಹ ಈ ಪಾಪಿ ದೇಹವನ್ನು ತಿನ್ನದೇ ಬಿಟ್ಟವಲ್ಲಮ್ಮ, ತಿನ್ನದೇ ಬಿಟ್ಟವು. ಹೌದು ತಾಯಿ, ಕಾಡಿನಲ್ಲಿರುವ ಕ್ರೂರ ಮೃಗಗಳು ಸಹ ಎಷ್ಟು ಪ್ರೀತಿ ಮಮಕಾರದಿಂದ ತನ್ನ ಮರಿಗಳನ್ನು ಸಾಕಿ ಸಲ್ಲಿಸುತ್ತವಮ್ಮ. ಅಂತದರಲ್ಲಿ ಈ ಜಗತ್ತೆಲ್ಲವೂ ನನ್ನನ್ನು ಸೂತ ನೀಚ ಹೀನನಿಗೆ ಜಯಿಸಿದಾಗ ಅಮ್ಮ ನಿನ್ನ ಒಂದೇ ಒಂದು ಮಾತಿನಿಂದ ಇದೆಲ್ಲವನ್ನು ಬಗೆಹರಿಸಬಹುದಾಗಿತ್ತು.
ಏಕೆ ತಾಯಿ, ಏಕೆ ತಾಯಿ ಸುಮ್ಮನಾದೆ? ಮಾ, ಹೌದು ತಾಯಿ, ಹೋಗಲಿ ತಾಯಿ. ನೀನು ನನ್ನ ಹೆತ್ತ ತಾಯಿ. ನಿನ್ನನ್ನು ನಿಂದಿಸಿದರೆ ನಾನು ಪರಮ ಪಾಪಿಯಾಗುವೆ, ದೈವಕ್ಕೆ ಸಮಾನಳು. ಅಮ್ಮ, ಇಷ್ಟು ದಿನದ ಮೇಲಾದರೂ ಈ ಮಗನ ನೆನಪಾಯಿದ್ದಲ್ಲ, ಈ ಉಪಕಾರದ ಋಣವನ್ನು ನಾನು ಹೇಗೆ ತೀರಿಸಲಿ ತಾಯಿ, ಹೇಗೆ ತೀರಿಸಲಿ? ಕುಮಾರ ಕಂದ
ಕಂದ. ಇದೀಗ ತಾವನಿ ಶ್ರೀಕೃಷ್ಣ ಪರಮಾತ್ಮನಿಂದ ನಿನ್ನ ಜನ್ಮ ವೃತ್ತಾಂತವನ್ನು ತಿಳಿದು ನಿನ್ನನ್ನು ನೋಡಲು ಕಾತರನಾಗಿ ಓಡಿ ಬಂದಿರುವೆನು ಕುಮಾರ. ಬಾಲ್ಯದಿಂದಲೂ ನೀನು ಅನುಭವಿಸಿದ ಕಷ್ಟ ನಷ್ಟಗಳಿಗೆಲ್ಲ ಈ ಪಾಪಿಯಾದ ಕುಂತಿಯೇ ಕಾರಣನು. ಕ್ಷಮಿಸು ಕರ್ಣ. ಅಮ್ಮ, ನನ್ನನ್ನು ಕ್ಷಮಿಸು ಮಗನೇ, ಕ್ಷಮಿಸಿ ಬಿಡು. ನೀನು ಈ ರೀತಿ ಮಾತನಾಡುವುದು ಬಾಲಕನಾದ ನನಗೆ ಶ್ರೇಷ್ಠರವಲ್ಲ ತಾಯಿ. ನನ್ನ ಕರ್ಮಕ್ಕೆ ನೀನೇನು ಮಾಡಿಯ ತಾಯಿ? ಹೌದು ತಾಯಿ, ನಾನು ಹತಭಾಗ್ಯನು. ನನ್ನ ಕರ್ಮ ತಾನೇ ಅಂಬಿಗನಲ್ಲಿ ಮೂಡಿಸಿತು. ನನ್ನ ಕರ್ಮ ತಾನೇ ಭೀಷ್ಮರ ಬಿರುನುಡಿಗಳಿಂದ ಆಡಿಸಿತು. ನನ್ನ ಕರ್ಮ ತಾನೇ ಜಗತ್ತಿನ ಜನರಿಂದ ತಿಳಿಗೇಡಿ ಎಂದು ಕರೆಸಿತ್ತು. ನನ್ನ ಕರ್ಮಕ್ಕೆ ನೀನೇನು ಮಾಡಿಯ ತಾಯಿ? ಹೌದು ತಾಯಿ, ಪಂಚ ಪಾಂಡವರೆಂಬ ಪಂಚರತ್ನಗಳನ್ನು ನೀಡಿದ ಮಹಾಪುನೀತೆಯಮ್ಮ ನೀನು. ನಿನ್ನ ಪಾದ ಸೇವೆ ಮಾಡುತ್ತಿರುವ ಆ ಪಾಂಡವರಲ್ಲವೇ ಸುಕೃತಶಾಲಿಗಳು. ಅಮ್ಮ, ಅಂತಹ ಭಾಗ್ಯ ಈ ಪಾಪಿ ಕಾರಣ ಎಲ್ಲಿಂದ ಬರಬೇಕಮ್ಮ? ಹೌದು ತಾಯಿ. ಆದದ್ದು ಆಗಿ ಹೋಯಿತು ಮಗನೇ. ಈಗಲಾದರೂ ಪಾಂಡವರೊಡನೆ ಸೇರಿ ರಾಜಭಾರವನ್ನು ಮಾಡು ಬಾಕಂದ. ಅಮ್ಮ, ಇದೊಂದು ಮಾತನ್ನು ಬಿಟ್ಟು ಬೇರೆ ಏನನ್ನಾದರೂ ಕೇಳುತ್ತಾಯಿ, ನಡೆಸಿಕೊಡುತ್ತೇನೆ. ನಾನು ಬದುಕಿರೋವರೆಗೂ ಸ್ವಾಮಿ ದ್ರೋಹವನ್ನು ಮಾತ್ರ ನಾನು ಮಾಡಲಾರೆ. ಕರ್ಣ ಕುಮಾರ, ನಿನ್ನ ಹೆತ್ತ ತಾಯಿಯಾದ ನಾನು ನಿನ್ನಲ್ಲಿ ಸೆರೆಗೊಂಡು ಬೇಡಿಕೊಳ್ಳುತ್ತಿರುವೆನು. ಸೌಮಾತ್ರ ದಾನ ಮಾಡು ಮಗನೇ, ಸೌಮಾತ್ರ ದಾನ ಮಾಡು. ಅಮ್ಮ, ನೀನು ವೀರ ಮಾತೆ, ನೀನೇ ಹೇಳು. ಪೊರೆದಾತನು ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ, ಆತನ ಕಾರ್ಯಗಳು ನನ್ನಿಂದಲೇ ಸಾಧಿಸಬೇಕಾಗಿರುವಾಗ, ಇಂತಹ ಸಮಯದಲ್ಲಿ ಇಂತಹ ಸಂಬಂಧವನ್ನು ಕಲ್ಪಿಸಿಕೊಂಡು ಆತನನ್ನು ತೊರೆದರೆ ನಾನು ಕೊಲೆ ಪಾತಕಿಂತ ಕಡೆ ಆಗುವುದಿಲ್ಲವೇ? ನನ್ನ ತಂದೆ ತಾತಂದಿರು ನರಕಕ್ಕೆ ಬೀಳದೇಹರೆ. ನಾಳೆ ಹುಟ್ಟುವ ಮಕ್ಕಳು ಮೊಮ್ಮಕ್ಕಳು ಕರ್ಣ ಎಂದು ನೀಚನೆಂದು ಶಪಿಸದಿಹರಿ. ಕೇಳುತ್ತಾಯಿ, ವೀರ ಮಾತೆಯಾದ ನೀನು ಈ ರೀತಿ ಹಿತಬೋಧನೆ ಮಾಡಬಹುದು? ನಿಶ್ಚಯ ಕರ್ಣ, ನಿಶ್ಚಯ ಮಗನೇ. ನಿನ್ನ ಮಾತುಗಳು ಅಕ್ಷರಶಃ ಸತ್ಯ. ಆದರೆ ಪಾಂಡವರು ನಿನ್ನ ಬೆನ್ನಿಗೆ ಬಿದ್ದ ಸಹೋದರರಲ್ಲವೇ? ಅವರ ಕ್ಷೇಮ ನಿನ್ನ ಕ್ಷೇಮವಲ್ಲವೇ ಕರ್ಣ? ನೀವಾರು ಜನ ಸೇರಿ ರಾಜಭಾರ ಮಾಡುವುದನ್ನು ನಾನು ನೋಡಿ ಸಂತೋಷ ಪಡಬಾರದೆ ಕುಮಾರ. ಅಮ್ಮ, ಇದುವರೆಗೂ ಸೋದರರೆಂಬ ಭಾವನೆ ನನ್ನಲ್ಲಿರಲಿಲ್ಲ. ಅಮ್ಮ, ನೀನು ಎಳೆತನದಲ್ಲಿ ಬೆಳೆಸಿದ ಸಸಿಯು ಪೋಷಿಸುವುದಿಲ್ಲದೆ ನಶಿಸುವುದಮ್ಮ, ಪುನಃ ಚಿಗುರುವುದೇ. ಅಮ್ಮ, ಶ್ರೀಕೃಷ್ಣ ಪರಮಾತ್ಮನು ಪಾಂಡವರೇ ತನ್ನ ಪ್ರಾಣವೆಂದು ಕಾಯುತ್ತಿರುವಾಗ ಪಾಂಡವರ ಪ್ರಾಣಕ್ಕೆ ಭಯವೆಲ್ಲಿಂದ ಬಂತು? ಬಿಡುತ್ತಾಯಿ ನಿನ್ನ ಚಿಂತೆಯಲ್ಲಿ. ಹೌದು ತಾಯಿ. ಲೋಕೈಕ ವೀರನಾದ ನೀನು ಆ ಕೌರವರೇ ಸೇರಿ ಪಾಂಡವರಿಗೆ ಕೇಡನ್ನು ಬಯಸುತ್ತಿರುವಾಗ ನಾನು ಹೇಗೆ ತಾನೇ ಭಯಪಡದಿರಲಿ ಕರ್ಣ? ಕುಮಾರ, ನನ್ನ ಯುದ್ಧದಲ್ಲಾದರೂ ಪರಾನ್ಮುಖನಾಗ. ಈ ಕರ್ಣ ಅಂತ ನೀಚನಲ್ಲ ತಾಯಿ. ನಾನು ಬದುಕಿರೋವರೆಗೂ ತನ್ನ ಸ್ವಾಮಿ ಕೌರವೇಂದ್ರನಿಗೆ ಹೋರಾಡುತ್ತೇನೆ. ಅಮ್ಮ, ಆತನಿಗೆ ನನ್ನಲ್ಲಿರುವ ವಿಶ್ವಾಸವನ್ನು ನೀನೇನು ಬಲ್ಲೆ ತಾಯಿ? ಈ ಪ್ರಪಂಚದಲ್ಲೂ ನನ್ನನ್ನು ಸೂತ ನೀಚನೆಂದು ದೂಡು ಬಿಟ್ಟಿದ್ದಾಗ ಆತನು ನನ್ನನ್ನು ಕರೆದುಕೊಂಡು ಹೋಗಿ ಅಂಗರಾಜ್ಯಕ್ಕೆ ಪಟ್ಟಾಭಿಷೇಕ ಮಾಡಿದವನಮ್ಮ. ತನ್ನ ಪ್ರಾಣದಂತೆ ಹೃದಯದ ಸಕನಂತೆ ನನ್ನನ್ನೇ ನಂಬಿ ಯುದ್ಧವನ್ನು ಹೂಡಿರುವಾಗ ಇಂತಹ ಸಮಯದಲ್ಲಿ ಆತನು ತೊರೆಯುವುದು ಧರ್ಮವೇ? ನೀನೇ ಹೇಳುತ್ತಾಯಿ. ಹಾಗಲಾರೆ, ಈ ಯುದ್ಧದಲ್ಲಿ ನಾನು ಪರಾಮುಖನಾಗಲಾರೆ. ಹೋಗಲಿ ಬಿಡು. ಈಗಾಗಲೇ ನೊಂದಿರುವ ನಿನ್ನ ಮನಸ್ಸನ್ನು ನಾನು ಹೆಚ್ಚಿಗೆ ನೋಯಿಸಲಾರೆ ಕುಮಾರ. ಅಮ್ಮ, ನಾಳಿನ ಯುದ್ಧದಲ್ಲಿ ಪಾಂಡವರು ಏನಾದರೂ ನಿನ್ನ ಕೈಗೆ ಸಿಕ್ಕರೆ ಅವರನ್ನು ಕೊಲ್ಲಬೇಡ ಕರ್ಣ. ಅವರನ್ನು ಉಳಿಸಿಕೊಡು ಮಗನೇ, ಅವರನ್ನು ಉಳಿಸಿಕೊಡು. ಪಾಂಡವರೆಂದರೆ ನಿನಗೆ ಅದೆಷ್ಟೊಂದು ಮಮತೆ ಅಮ್ಮ. ಅಮ್ಮ, ನಿನಗಿದು ತರಲೇ ನಮ್ಮ, ನಿನಗಿದು ತರಲೇ ನಮ್ಮ. ನಿನಗಿದು ತರಲೇ ನಮ್ಮ, ನಿನಗಿದು
ಕಡಲ ತೀರದಲ್ಲಿ ಪ್ರಾಣ ಉಳಿಯಿತು ನನ್ನ ಸ್ವಾಮಿಯ ಸ್ನೇಹ ಬೆಳೆಯಿತು ಕಡಲ ತೀರದಲ್ಲಿ ಪ್ರಾಣ ಉಳಿಯಿತು ನನ್ನ ಸ್ವಾಮಿಯ ಸ್ನೇಹ ಬೆಳೆಯಿತು ಮಮತೆ ಮರೆಯಿತು ಸೋದರ ದೊರೆಯಿತು ಬಿಡೆನು ಅಮ್ಮ ನಾನು ಬಿಡೆನು ಅಮ್ಮ ನಾನು ಬಿಡೆನು ಅಮ್ಮ ನಾನು ನಿನಗಿದು ತರವೇನಮ್ಮ ನಿನಗಿದು ತರವೇನಮ್ಮ ಕಡಲ ತೀರದಲ್ಲಿ ಕಳೆದು ಭಾನುಭೂಮಿಯೇ ಬಿರುದು ಬೀಳಲು ಕಡಲ ತೀರದಲ್ಲಿ ಕಳೆದು ಭಾನುಭೂಮಿಯೇ ಬಿರುದು ಬೀಳಲು ಈ ದೇಹವೇ ಚೂರಾಗಲಿ ಬಿಡೆನು ಅಮ್ಮ ನಾನು ಬಿಡೆನು ಅಮ್ಮ ನಾನು ಬಿಡೆನು ಅಮ್ಮ ನಾನು ನಿನಗಿದು ತರವೇನಮ್ಮ ನಿನಗಿದು ತರವೇನಮ್ಮ ದುರದೊಳ್ ಅರ್ಜುನ ರಣದೊಳ್ ಕರ್ಣನ ನನ್ನ ಸ್ವಾಮಿಯ ಸ್ನೇಹ ದರ್ಪಣ ದುರದೊಳ್ ಅರ್ಜುನ ರಣದೊಳ್ ಕರ್ಣನ ನನ್ನ ಸ್ವಾಮಿಯ ಸ್ನೇಹ ದರ್ಪಣ ನಾಣೆಗೂ ನನ್ನಾಣೆಗೂ ಬಿಡೆನು ಅಮ್ಮ ನಾನು ಬಿಡೆನು ಅಮ್ಮ ನಾನು ಬಿಡೆನು ಅಮ್ಮ ನಾನು ನಿನಗಿದು ತರವೇನಮ್ಮ ನಿನಗಿದು ತರವೇನಮ್ಮ ಅಮ್ಮ ಅಮ್ಮ ಕುಮಾರ ಆಗಲಿ ತಾಯಿ ಆಗಲಿ ಸತ್ಯಸಂಧನಾದ ಆ ಧರ್ಮರಾಯನು ನನ್ನ ಕಣ್ಣೆದುರಿಗೆ ಬಂದರೆ ಆತನನ್ನು ನಾನು ಏನು ಮಾಡೋದಿಲ್ಲ ತಾಯಿ ಧೀಮಂತ ನಾಯಕ ಸಾವಿರ ಆನೆ ಬಲವುಳ್ಳ ಆ ರುದ್ರಾಂತ ಸಂಬುಧನಾದ ಭೀಮಸೇನು ನನ್ನ ಕೈಗೆ ಸಿಕ್ಕರೆ ಆತನನ್ನು ನಾನು ಏನು ಮಾಡುವುದಿಲ್ಲ ತಾಯಿ ಮಹಾ ತೇಜೋಮಯ ಮೂರ್ತಿಗಳು ಮಹಾ ಮೇಧಾವಿಗಳು ಮಹಾ ಪರಾಕ್ರಮಿಗಳು ಆದ ಆ ನಕುಲ ಸಹದೇವರು ಸಿಕ್ಕಿದ್ರು ಸಹ ಅವರನ್ನು ಸಹ ನಾನು ಏನು ಮಾಡುವುದಿಲ್ಲ ತಾಯಿ ಆದರೆ ಆದರೆ ಆ ಅರ್ಜುನನನ್ನು ಮಾತ್ರ ನಾನು ಬಿಡಲಾರೆ ತಾಯಿ ಹೌದು ತಾಯಿ ಹೌದು ತಾಯಿ ಮಹಾ ಅರ್ಜುನನೊಡನೆ ಹೋರಾಡುವುದನ್ನು ನನ್ನ ಸ್ವಾಮಿ ನೋಡಿ ಸಂತೋಷ ಪಡರೆ ಆಗ ನನ್ನ ಜನ್ಮ ಸಾರ್ಥಕ ಆಗ ನನ್ನ ಜನ್ಮ ಸಾರ್ಥಕ ಮಹಾ ಈ ಪ್ರಪಂಚದಲ್ಲಿ ನಮ್ಮಿಬ್ಬರಲ್ಲಿ ಒಬ್ಬರಿಗೆ ಮಾತ್ರ ಸ್ಥಾನ ಹೌದು ತಾಯಿ ನನ್ನಿಂದ ಅರ್ಜುನನೇ ಹತನಾದರು ಅರ್ಜುನನಿಂದ ನಾನೇ ಹತನಾದರು ಹೌದು ತಾಯಿ ನಿನಗೆ 5 ಮಕ್ಕಳು ಉಳಿದೇ ಉಳಿಯುವರು ಬಿಡು ತಾಯಿ ನಿನ್ನ ಚಿಂತೆಯನ್ನು ಕುಮಾರ ಕರ್ಣ ಅಮ್ಮ ಕಟ್ಟ ಕಡೆಯದಾಗಿ ನನ್ನದೊಂದು ಮಾತನ್ನಾದರೂ ನಡೆಸಿಕೊಡುವೆಯಾ ಮಗನೇ ಹೇಳು ತಾಯಿ ಈ ಮಾತಿನಿಂದ ಆದರೂ ಎತ್ತ ತಾಯಿ ಉಪಕಾರದ ಋಣವನ್ನು ತೀರಿಸುವಂತಾಗಲಿ ತಾಯಿ ಸತ್ಯವಾಗಿ ನಡೆಸಿಕೊಡುವೆಯಾ ಅಮ್ಮ
ನುಡಿದು ನಡೆಸಲಾಗದ ಕಡುಕೂಳನೆ ಈ ಕರ್ಣಪೇಣಿ ಸೂರ್ಯ ತನುಜಂ ಬಿಡು ಬಿಡು ಚಿಂತೆಯನು ಮಾತೆ ಬಿಡು ಬಿಡು ಚಿಂತೆಯನು ಮಾತೆ ನಡೆಸುವೆನು ನನ್ನಾಣೆ ಧರ್ಮದ ನಾಣೆ ಮತ್ತಿದ ನಾಣೆ ಜನನೀ ನಾಳೆ ಯುದ್ಧದಲ್ಲಿ ನೀನು ಬಾಣವನ್ನು ಪುನಃ ಎಂತಹ ವಾಗ್ದಾನವಿತ್ತೆ ತಾಯಿ. ಹೇ ಸುಯೋಧನ, ಈಗ ನೀನು ಕೆಟ್ಟೆ. ಸೂರ್ಯ ಚಂದ್ರಾದಿಗಳೇ, ಅಷ್ಟ ದಿಕ್ಪಾಲಕರೇ, ಮನುಮುನಿ ಹೊಂದಿರೆ, ನನ್ನ ಸ್ವಾಮಿಯನ್ನು ನೀವೇ ಕಾಪಾಡಬೇಕು, ನೀವೇ ಕಾಪಾಡಬೇಕು. ಹಿಂದೆ ವಿದ್ಯಾಭ್ಯಾಸದ ಸಮಯದಲ್ಲಿ ಗುರು ಬಿ ಪರಶುರಾಮನ ಕಲಿಸಿದ ವಿದ್ಯೆಯು ಜ್ಞಾಪಕ ಬರದಿರಲೆಂದು ಶಪಥವಿದ್ದರು. ದೇವೇಂದ್ರನು ಮೋಸದಿಂದ ನನ್ನ ವಜ್ರ ಕವಚವನ್ನು ಅಪಹರಿಸಿದನು. ಶ್ರೀಕೃಷ್ಣ ಪರಮಾತ್ಮನು ಬಂದು ನನ್ನ ಜನ್ಮ ವೃತ್ತಾಂತವನ್ನು ತಿಳಿಸಿ ನನ್ನ ಹೃದಯ ಸ್ಥೈರ್ಯವನ್ನು ಅಡಗಿಸಿದನು. ಅಮ್ಮ, ಈಗ ನೀನು ಬಂದು ದೊಡ್ಡ ಬಾಣತೊಡವೆಂದು ವಾಗ್ದಾನವಿದ್ದಲ್ಲ ತಾಯಿ, ವಾಗ್ದಾನವಿದ್ದಲ್ಲ. ಆಗಲಿ ಆಗಲಿ, ದೈವ ಪ್ರಪಂಚ ಎಲ್ಲವೂ ಸಜ್ಜು ಮಾಡಲಿ. ಪೌರುಷರು ತನಕ ಆ ನನ್ನ ಸ್ವಾಮಿಗಾಗಿ ಅವರನ್ನು ಪಡೆಯುತ್ತೇನೆ. ಆಗಲಿ ಆಗಲಿ. ಶ್ರೀಕೃಷ್ಣ ಪರಮಾತ್ಮನ ಕುಟುಲೋಪಾಯವು ಫಲಿಸಿತು. ಇನ್ನು ಈ ಯುದ್ಧದಲ್ಲಿ ನಮಗಿನ್ನೂ ಜಯವಿಲ್ಲ. ನಿಮ್ಮೆಲ್ಲರ ಸಂತೋಷದಿಂದ ಹೋಗಿ ಬಾ ತಾಯಿ. ಕುಮಾರ, ನಿನ್ನ ಮಾತಿನಲ್ಲಿ ಸಂದೇಹವಿಲ್ಲ ತಾನೆ ಮಗನೇ? ಇಲ್ಲ ತಾಯಿ. ಅಮ್ಮ, ಎತ್ತ ತಾಯಿಯ ಪ್ರಥಮ ದರ್ಶನವಾಯಿತು. ಪುನಃ ನಿನ್ನ ನೋಡುವ ಭಾಗ್ಯ ಲಭಿಸುವುದೋ ಇಲ್ಲವೋ? ಅಮ್ಮ, ನನ್ನದೊಂದು ಮಾತು ನಡೆಸಿಕೊಡುವೆಯಾ ತಾಯಿ? ಹೇಳುಕಂದ. ಅಮ್ಮ, ಅದೇನು ಹೇಳುಕರಣ, ಸತ್ಯವಾಗಿಯೂ ನಡೆಸಿಕೊಡುವೆನು. ಈ ಯುದ್ಧ ಮುಗಿಯುವವರೆಗೂ ನಾನು ನಿನ್ನ ಮಗನೆಂಬ ವಿಚಾರವನ್ನು ಯಾರನ್ನೂ ಹೇಳಬೇಡ ತಾಯಿ. ದೈವವಶಾತ್ ಈ ಯುದ್ಧದಲ್ಲಿ ನಾನೇನಾದರೂ ಮಾಡಿದರೆ ತಾಯಿ, ಸತ್ಯಸಂಧನಾದ ಧರ್ಮರಾಯನ ಕಲೆ ನನ್ನ ಅಂತ್ಯಕ್ರಿಯೆ ಮಾಡಿಸುತ್ತಾಯಿ. ಕುಮಾರ, ಎಷ್ಟೊಂದು ಸಂಕಟ ನಾಶಗಳಿಂದ ಈ ಸಾಮ್ರಾಜ್ಯ ಉಳಿದಾಗಿದೆ. ಅಂತಹ ಸಾಮ್ರಾಜ್ಯವೇ ನಾಶವಾಗಿ ಹೋಗ್ಲಿಕ್ಕೆಲ್ಲ ನಾಶವಾಗಿ ಅಮ್ಮ, ನಿನ್ನ ಮೊಗವನು ಯುಗದಿ ಕಾಣಲಹುದೆ ತಾಯಿ.
ಆಗಲಿ. ದೈವ ಬರ ಇಲ್ಲದವನು ಈ ಪ್ರಪಂಚದಲ್ಲಿ ಬದುಕಿದ್ದು ಸತ್ತ ಹಾಗೆ. ನಾನು ಈಗಲೇ ರಣರಂಗಕ್ಕೆ ಹೋಗಿ ನನ್ನ ಸ್ವಾಮಿಗಾಗಿಯೇ ಮುಡಿಯುತ್ತೇನೆ. ವಿಧಾತನ ನಾಟಕ ಬಲ್ಲವರಾರೋ ಮಾನವ ಜೀವ ಗಾಢಾಂಧಕಾರ ಎಲ್ಲ ಮಾಯೆ ಮಾಯಾಜಾಲ. ವಿಧಿಗೈದ ಮೋಸದಿಂದ ಗತಿಹೀನನಾದೆ ಜಗದಿ. ವಿಧಿಗೈದ ಮೋಸ ಬಾಳು ಕಣ್ಣೀರು ಜಗದಿ. ಎನ್ನಯ ಬಾಳು ಕಣ್ಣೀರು ಜಗದಿ. ಪಾಲಿಪರಾರೋ ದೀನರ ದಯದಿ. ಪಾಲಿಪರಾರೋ ದೀನರ ದಯದಿ. ಕೊನೆಗಾಣಿಸಯ್ಯ ಧರ್ಮದ ಬಂಧನ. ಕೊನೆಗಾಣಿಸಯ್ಯ ಧರ್ಮದ ಬಂಧನ. ದಾರಿಯ ಕಾಣದ ಅಂದನ ತೆರೆನ. ದಾರಿಯ ಕಾಣದ ಅಂದನ ತೆರೆನ. ಗತಿಹೀನನಾದೆ ಜಗದಿ. ವಿಧಿಗೈದ ಮೋಸ ಗತಿಹೀನನಾದೆ ಜಗದಿ. ಉಳಿಸಿದೆ ಸಂಗೀತದ ವಾಣಿ ರಾಣಿ ಸ್ವರ ಸಂಗೀತದ ವಾಣಿ ಮನಸನಿಸೆ ನಿನ್ನಯ ಗುಣವೇ
ಪ್ರಾಣೇಶ್ವರ, ನನ್ನ ಹೃದಯಾದಿದೇವನ ದರ್ಶನಕ್ಕಾಗಿ 4 ದಿನಗಳಿಂದಲೂ ಹಮ್ಮಲಿಸುತ್ತಿದ್ದೆ. ಅದು ಈ ದಿನ ಲಭಿಸಿತು ಸ್ವಾಮಿ. ಉತ್ತರ, ನಿನ್ನ ದೇವರ ದರ್ಶನವೇನು ಹೊಂದಿದೆ, ಆದರೆ ಆತನ ಸನ್ನಿಧಿಯಲ್ಲಿ ಅರ್ಪಿಸಲು ಏನನ್ನು ಸಿದ್ಧಪಡಿಸಿರುವೆ ಹೇಳು. ನನ್ನ ಸರ್ವಸ್ವವನ್ನೇ ಅರ್ಪಿಸಿರುವೆನು. ಇನ್ನು ನನ್ನದಾಗಿ ಅದೇನು ತಾನು ಉಳಿದಿರುವುದು ಸ್ವಾಮಿ. ಆಹಾ, ನನ್ನ ಸುಂದರಿಯ ಮಾತಲ್ಲಿ ಎಂತಹ ಚಾತುರ್ಯದ ನುಡಿ. ಹೌದಲ್ಲವೇ? ನಾನು ಅದನ್ನು ಬಲ್ಲಿನೂ ಪ್ರೇಯಸಿ ಪ್ರತಿದಿನವೂ ಪ್ರತಿ ಕ್ಷಣವೂ ನಿನ್ನ ಪ್ರೇಮ ಪೂಜೆಯನ್ನು ಹೊಸದಾಗಿ ಪಡೆಯಬೇಕೆಂಬುದೇ ಆಸೆ. ಉತ್ತರ, ಪ್ರಾಣೇಶ್ವರ, ದೇವರೇ ಪೂಜೆಯನ್ನು ಬಯಸಿರುವಾಗ ಭಕ್ತಳಾದ ನಾನು ನಿರಾಕರಿಸುವನೆ? ಈ ಹೂಮಾಲಿಕೆಯನ್ನು ಧರಿಸಿ ಭಕ್ತಳಲ್ಲಿ ಪ್ರಸನ್ನಳಾದ ದೇವ.
ಸನಿಗವನ್ನೇ ಬಯಸಿ ಮನ ಬಯಸಿ ನಿನ್ನ ಸನಿಗವನ್ನೇ ಹೊರಗಿದೆ ಮನ ಬರುತ್ತಿದೆ ಹೊರಗಿದೆ ಮನ ಬರುತ್ತಿದೆ ನಿನ್ನ ವಿರಹದಿಂದ ನಿನ್ನ ವಿರಹದಿಂದ ನಿನ್ನ ಕಣ್ಣೋಟ ಬೀಳಲು ಓಡಿಸುವ ಅನುರಾಗ ನೀ ಬಳಿ ಬಂದಾಗ ಏಳೋ ವೇಗ ಕಣ್ಣ ತುಂಬ ನಿನ್ನ ಬಿಂಬ ಕಣ್ಣ ತುಂಬ ನಿನ್ನ ಬಿಂಬ ಒಲಿಂಬೆ ನಲಿದಾಗ ನೀ ಬಳಿ ಬಂದಾಗ ಏಳೋ ವೇಗ ಆಡುವ ಹಾರಾಡುವ ಜೋಡಿ ಅಕ್ಕಿಯಂತೆ ಆಡುವ ಹಾರಾಡುವ ಜೋಡಿ ಅಕ್ಕಿಯಂತೆ ಅಲೆಯುವ ನಾವು ಕುಣಿಯುವ ಅಲೆಯುವ ನಾವು ಕುಣಿಯುವ ನವಿಲ ನಾಟ್ಯದಂತೆ ನಿನ್ನ ಕಣ್ಣೋಟ ಬೀಳಲು ನಿನ್ನ ಕಣ್ಣೋಟ ಬೀಳಲು ಕೂಡಿತು ಅನುರಾಗ ನೀ ಬಳಿ ಬಂದಾಗ ಏನೋ ವೇಗ ಸಣ್ಣ ತುಂಬ ನಿನ್ನ ಬಿಂಬ ಸಣ್ಣ ತುಂಬ ನಿನ್ನ ಬಿಂಬ ಒಲಿಂಬೆ ನಲಿದಾಗ ನೀ ಬಳಿ ಬಂದಾಗ ಏನೋ ವೇಗ. ಪ್ರಾಣೇಶ್ವರ, ಉತ್ತರ ಇದೇನ್ ಸ್ವಾಮಿ ಇಂತಹ ಮುಖಭಂಗಿ? ನನ್ನಿಂದೇನಾದರೂ ಅಪರಾಧವಾಯ್ತೆ? ಅಪರಾಧವಲ್ಲ ಪ್ರೇಯಸಿ. ನಾನು ಈ ದಿನ ಯುದ್ಧದಲ್ಲಿ ಒಂದು ಮಹತ್ ಕಾರ್ಯವನ್ನು ಸಾಧಿಸಬೇಕಾಗಿದೆ. ನಿನ್ನ ಪ್ರೇಮಾರೋಹಣೆಯನ್ನು ಸನ್ಮಾನಿಸಲು ನನಗೆ ಸಮಯವಿಲ್ಲ. ಉತ್ತರ ಸ್ವಾಮಿ, ಈ 4 ದಿನಗಳಿಂದಲೂ ಯುದ್ಧದಲ್ಲೇ ನಿರತನಾಗಿದ್ದೆ. ಈ ಒಂದು ದಿನವಾದ್ರೂ ನನ್ನೊಡನೆ ಸಂತೋಷದಿಂದ ಆ ಕಾಲವನ್ನು ಕಳೆಯಬಾರದು ಪ್ರಿಯ? ಉತ್ತರ ದ್ರೋಣರ ಚಕ್ರವ್ಯೂಹವನ್ನು ಭೇದಿಸಲು ಯುಧಿಷ್ಠಿರ ರಾಜೇಂದ್ರನಿಂದ ಅನುಮತಿಯನ್ನು ಪಡೆದು ಬಂದಿರುವನು. ನನಗೆ ಸಮಯವಿಲ್ಲ ಪ್ರೇಯಸಿ, ನಗುಮುಖದಿಂದ ಕಳುಹಿಸಿಕೊಡು. ಪ್ರಾಣೇಶ್ವರ, ನೀವು ಯುದ್ಧಕ್ಕೆ ಹೋಗಲೇಬೇಕಾದ್ರೆ ಸಂಗಡ ನನ್ನನ್ನು ಕರೆದುಕೊಂಡು ಹೋಗಿ. ನಿಮ್ಮ ತಂದೆಯವರ ವಿವಾಹ ಕಾಲದಲ್ಲಿ ಬಲರಾಮನೊಡನೆ ಯುದ್ಧ ಮಾಡುವಾಗ ಅತ್ತೆಯವರು ಸಹಾಯಕರಾಗಿದ್ದರಂತೆ. ಈಗ ನಾನು ಸಹ ನಿಮಗೆ ಸಹಾಯವನ್ನು ಮಾಡುವೆನು. ಉತ್ತರ ಅಂದು ತಾಯಿಯು ಉಪಾಯವಿಲ್ಲದೆ ಅಸ್ತ್ರಾಧಾರಣೆ ಮಾಡಬೇಕಾಯಿತು. ಯುದ್ಧ ಭೂಮಿಯು ಸ್ತ್ರೀಯರಿಗೆ ಉಚಿತವಾದ ಕಾರ್ಯವಲ್ಲ ಪ್ರೇಯಸಿ. ಓಹೋ, ಯುದ್ಧಕ್ಕಾಗಿ ಹೊಸ ಬಿಲ್ಲುಬಾಣವನ್ನು ತಂದಂತಿದೆ. ಇದನ್ನೊಂದು ಸಾರಿ ಏರಿಸಲಿ. ಕೂಡದು ಉತ್ತರ ಕೂಡದು. ಆಹಾ, ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನ ಒಳ್ಳು ನೀನಾಗಲು. ಪ್ರಿಯಾ, ಬಹುಕಾಲ ತಪಗೈದೆ ನಿನ್ನ ಪಡೆಯಲು ನನ್ನ ಒಳ್ಳು ನೀನಾಗಲು. ಓ ಪ್ರಿಯತಮೇ, ಓ ಪ್ರಿಯತಮೇ, ಓ ನೀ ನನ್ನ ಬಾಳಿನ ಜೀವವೋ, ನೀ ನನ್ನ ಪ್ರೇಮದ ಮೋಹವೋ. ಫಲ ತಪಗೈದೆ ನಿನ್ನ ಪಡೆಯಲು ನನ್ನ ಬಳು ನೀನಾಗಲು. ಪ್ರಿಯಾ, ಹೊಳೆವ ಕಾಲ್ಗೆಜ್ಜೆ ಮೆರವ ಮರ್ದನಿಗೆ ನಮ್ಮ ಬೆಸುಗೆಯಲ್ಲಿ. ಹೊಳೆವ ಕಾಲ್ಗೆಜ್ಜೆ ಮೆರವ ಮರ್ದನಿಗೆ ನಮ್ಮ ಬೆಸುಗೆಯಲ್ಲಿ.
ರಾಜಲಕ್ಷ್ಮಿ, ನಿನ್ನ ಸಖೆಯರು ತೆರೆದು ತಂದ ಹೂವುಗಳನ್ನು ಎದೇರಿಸಿ ರೂಪುಗೊಂಡ ರತಿ ಮನ್ಮಥ ಶಾಯಿಣಿ ಚಂಚಲ ಕಟಾಕ್ಷ ಬಾಣಗಳನ್ನು ಉಡು. ನಿನ್ನ ಹೃದಯ ಮಧ್ಯದಲ್ಲಿ ನನಗೊಂದು ಸ್ಥಾನ ಕೊಡು ಪ್ರೇಯಸಿ. ಒಂದೇ ಹೆಸರಿನಲ್ಲಿ ಎಷ್ಟು ಪ್ರೇಮದ ಮಾತುಗಳು ಸ್ವಾಮಿ. ಗಾನ ಕೋಗಿಲೆ ನಿನಗೆ ಏನ ಹೇಳಲೇ ಸುತರ. ಗಾನ ಕೋಗಿಲೆ ನಿನಗೆ ಏನ ಹೇಳಲೇ ಸಾಮ್ರಾಜ್ಯದ ರಾಣಿಯು ನೀನೆ, ರಾಗ ಸೌಂದರ್ಯಗಳಿಂದ ಆಭರಣವೇನೆ ಕುಂದಿದೆ ಚಲಿಸಿದೆ ನಾಟ್ಯದಿಂದಲೇ, ನಳಿಸಿದೆ ನುಡಿಸಿದೆ ನಾಟ್ಯದಿಂದಲೇ. ನನಗೋಡಿದೆ ಏನ ಹೇಳಲೇ ಸಂಗಮಗೆ ಸ್ವರ್ಗ ಸೋಪಾನ. ಓ ಗಾನ ಕೋಗಿಲೆ ಕೋಗಿಲೆ ನಿನಗೆ ಏನ ನೀಡಲೇ. ಸ್ವಾಮಿ ಉತ್ತರ ಪ್ರಾಣೇಶ್ವರ ಪ್ರಾಣಕಾಂತೆ ಹೃದಯ ರಾಜನೇ ಮನ್ಮಥ ಬೀರುವ ಸುಮ ಬಾಣ, ಎದೆಯಲ್ಲಿ ತನ್ನ
ತೊಟ್ಟಿಲಲಿ ತುಂಬೋಣ ಉಯ್ಯಾಲೆ. ಆ ಗಾನ ಕೋಗಿಲೆ ರಾಗ ಸಾಮ್ರಾಜ್ಯದ ನುಡಿಸಿದೆ ನಲಿಸಿದೆ ಹಾಡಿನಿಂದಲೇ ನುಡಿಸಿದೆ ನಲಿಸಿದೆ ನಾಟ್ಯದಿಂದಲೇ ಕೋಗಿಲೆ ಏನಿರಲೇ ಕೋಗಿಲೆ ಏನಿರಲೇ ಗಾನ ಕೋಗಿಲೆ ನಿನಗೆ ಮುತ್ತ ನೀಡಲೇ. ಇದು ಉಪವಾಸದ ಸಮಯವಲ್ಲ ಉತ್ತರ. ಘೋರ ಯುದ್ಧ ಒಂದು ಒದಗಿ ಬಂದಿರುವುದು ಈಗಲೂ ನೀನು ನಗುತ್ತಿರವೇ ಅಲ್ಲ, ಅಥವಾ ಪ್ರಪಂಚದಲ್ಲಿ ಸೃಷ್ಟಿಕರ್ತರಿಬ್ಬರೆಂದು ತೋರುವುದು. ಯುದ್ಧವನ್ನು ನಿರ್ಮಿಸಿದ ಹೃದಯಹೀನನಾದ ವಿಧಿಯ ಮೇರೆ ಈ ನಾಟ್ಯಮಯಿಯಾದ ಗಾನಶಿಲೆಯಾದ ಈ ನನ್ನ ಉತ್ತರೆಯನ್ನು ನಿರ್ಮಿಸಿದ ಕಲಾವಿದನಾದ ವಿಧಾತರ ಮೇರೆ ಪರಸ್ಪರ ಎರಡು ಸಂಬಂಧವಿಲ್ಲದ ವಿವಿಧ ಎರಡು ಪ್ರಪಂಚಗಳು. ಹಾಗಲ್ಲ ಸ್ವಾಮಿ, ನಿಜವನ್ನು ನಾನು ಹೇಳುವೆನು. ಒಬ್ಬನಾದ ವಿಧಾತನು ಇಬ್ಬರು ಉತ್ತರೆಯನ್ನು ನಿರ್ಮಿಸಿರುವನು. ಇದುವರೆಗೂ ಹಾಸನೀಯಾದ ಗಾನಶೀಲಿಯಾದ ಒಬ್ಬ ಉತ್ತರೆಯನ್ನು ನೋಡಿರುವೆ. ಈಗ ವೀರ ಪತ್ನಿಯಾದ ವೀರಾಂಗನೆಯಾದ ಮತ್ತೊಬ್ಬ ಉತ್ತರೆಯನ್ನು ನೋಡುವೆ. ಕಾಂತೆ ನಿನ್ನಯ ಮನವು ಮೋಹಿಸಿ ಎನ್ನನು ಅಡ್ಡಿ ಮಾಡುವವೇನೇ ಈ ನಿನ್ನ ಕರಗಳು. ಅಡ್ಡಿ ಮಾಡುವವೇನೇ ಈ ನಿನ್ನ ಕರಗಳು. ನಾನು ನೋಡುತ್ತಿರುವುದೇನೆನ್ನೋ ಈಶ್ವರ, ಸ್ವರ್ಣದ ಪುತ್ತಳಿಯಲ್ಲಿ ಶಿರೀಷದ ಮಾರ್ಧವ, ಸಂಪಿಗೆಯ ಗಂಧದಲ್ಲಿ ಮಲ್ಲಿಗೆಯ ಮಾಧುರ್ಯ, ಈ ಸಂಸಾರದ ದುಃಖ ಮಧ್ಯದಲ್ಲಿಯೂ ಸ್ವರದಷ್ಟು ಆನಂದ. ಧನ್ಯ ಉತ್ತರ ಧನ್ಯ, ಆರ್ಯಾವರ್ತದಲ್ಲಿ ನೀರು ನಾರೀರತ್ನಳು. ನೀನು
ಕ್ಷತ್ರಿಯ ರತ್ನನು ಯುದ್ಧವು ನಿನ್ನ ಗೌರವ, ಕೀರ್ತಿ, ಸಂಪತ್ತಲ್ಲವೇ? ನಿಮಗಾವ ಗೌರವವೂ ಇಲ್ಲವೇ ಉತ್ತರ? ಈ ದಿನ ಎಷ್ಟೋ ಜನ ಮಾತೆಯರು, ಪತ್ನಿಯರು ತಮ್ಮ ಹೃದಯದ ವೇಗವನ್ನು ಹೃದಯದಲ್ಲಿ ಅಡಗಿಸಿಕೊಂಡು ಭೂಮಿಗೆ ಕಣ್ಣೀರನ್ನು ಉದುರಿಸದೆ ತಮ್ಮ ಪತಿಪುತ್ರರಿಂದ ಬೀಳ್ಕೊಂಡಿರು. ಅವರಿಗೆ ಯಾವ ಗೌರವವೂ ಇಲ್ಲವೇ ಉತ್ತರ? ಇರುವುದು ಸ್ವಾಮಿ. ರಣಾಂಗಣದಲ್ಲಿ ಕಾದಾಡುವಾಗ ಸ್ವಾಮಿ ಮಡಿದಾಗ ಆತನ ಗೌರವದಿಂದ ದರ್ಪಿತಳಾಗದ ಮಡದಿ ಯಾರು? ಶತ್ರು ಮಧ್ಯದಲ್ಲಿ ಪುತ್ರನ ಸಾಹಸ ವರ್ಣನೆಯನ್ನು ಕೇಳಿ ಆನಂದ ಬಾಷ್ಪಗಳನ್ನು ಸುರಿಸಿದ ಮಾತೆ ಯಾರು? ಪುರುಷನ ಗೌರವವೇ ನಾನೇ ಗೌರವ, ಅದೇ ಅವಳ ಜೀವನ ಸರ್ವಸ್ವ. ಉತ್ತರ? ಪ್ರಿಯ, ಹಾಗಾದರೆ ನಾನೊಂದು ವೇಳೆ ಯುದ್ಧದಲ್ಲಿ ಮಡಿದರೆ ನನಗೋಸ್ಕರ ಸ್ವಲ್ಪವೂ ದುಃಖಿಸುವುದಿಲ್ಲವೇ ಪ್ರೇಯಸಿ? ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದೋನಿ ಬಾರೆ ನನವಾನಿ ಸೇರೆ. ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದೋನಿ ಬಾರೆ ನನವಾನಿ ಸೇರೆ. ಹೊರನಾದೆ ನಾನು ಒಲುವಾದೆ ನೀ ನನಗೆ, ಹೊರನಾದೆ ನಾನು ನಿನಗೆ, ಒಲುವಾದೆ ನಾನು ನಿನಗೆ. ಒಂದೇ ಜೀವ ಎರಡು ದೇಹ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದೋನಿ ಬಾರೆ ಮನವಾನಿ ಸೇರೆ. ಕಣ್ಣಲ್ಲೇ ಪ್ರೇಮದ ಕವಿತೆಯ ಬರೆದು ನಲ್ಲೇ ನೀ ಸೆಳೆದೆ ನನ್ನೊಲವಿಗೆ ಜೊತೆಯಾದೆ. ಕಣ್ಣಲ್ಲೇ ಪ್ರೇಮದ ಕವಿತೆಯ ಬರೆದು ನಲ್ಲೇ ನೀ ಸೆಳೆದೆ ನನ್ನೊಲವಿಗೆ ಜೊತೆಯಾದೆ. ನಾಡ ಮಾತಿನಲ್ಲಿ ಎಂತ ಸುಖವಿದೆಯೋ, ನಾಡ ಮಾತಿನಲ್ಲಿ ಎಂತ ಸುಖವಿದೆಯೇ. ಒಂದೇ ದೇಹ ಎರಡು ಜೀವ ಎಂದು ನೀ ತಿಳಿ. ಸುಂದರ ಲೋಕದ ಸೌಂದರ್ಯ ದೇವತೆ ಒಲಿದೋನಿ ಬಾರೆ ಮನವಾನಿ ಸೇರೆ. ಒಲಿದೋನಿ ಬಾರೆ ಮನವಾನಿ ಸೇರೆ. ಇನ್ನು ನನಗೆ ಅನುಜ್ಞೆಯನ್ನು ಕೊಡು. ನೀನು ಹಾಕಿದ ಈ ವಿಜಯಮಾಲೆಯಿಂದ ಭೂಷಿತನಾಗಿ ರಣರಂಗದಲ್ಲಿ ಬೆಳಗುವನು. ನನಗಿನ್ನು ಅಪಜಯವಿಲ್ಲ ಪ್ರೇಯಸಿ. ನನ್ನ ದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ. ನನ್ನ ದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ. ರಸಮಯ ಸಂಗೀತದೇ, ರಸಮಯ ಸಂಗೀತದೇ ನನಗಾನಂದವ ನೀಡುವ. ನನ್ನ ದಾಸೆ ನಿನ್ನ ಬಯಸುತ್ತಿದೆ ಓ ಸುಂದರಿ. ಪ್ರಿಯ, ಬಯಸಿದ ನಿನ್ನ ತೋಳ ಸೆರೆಯ ನೀಡದೆ ಏಕೆ ಓಡುವೆನೇನು? ಬಯಸಿದ ನಿನ್ನ ತೋಳ ಸೆರೆಯ ನೀಡದೆ ಏಕೆ ಓಡುವೆ ನೀನು? ನನ್ನ ನಿನ್ನ ಪ್ರೇಮದ ಕಾವ್ಯ ಸ್ಥಿರವಾಗಿರಲಿ ಹೃದಯದೊಳಗೆ. ನನ್ನ ನಿನ್ನ ಪ್ರೇಮದ ಕಾವ್ಯ ಸ್ಥಿರವಾಗಿರಲಿ ದರೆಯೊಳಗೆ. ಮಿಲನದ ತನುಮನ, ಮಿಲನದ ತನುಮನ ಬೆರೆತ ಹಾಗೆ ನಿನ್ನಂತಿದೆ. ನನ್ನ ಕಾಜಲಿಂದ ಬಯಸಿದೆ ನಿನ್ನ ತೋಳ ಸರೆಯ ನೀಡದೆ ಏಕೆ ಓಡುವೆ ನೀ? ಬಯಸಿದೆ ನಿನ್ನ ತೋಳ ಸರೆಯ ನೀಡದೆ ಏಕೆ ಓಡುವೆ ನೀ? ನನ್ನ ನಿನ್ನ ಪ್ರೇಮದ ಕಾವ್ಯ, ನನ್ನ ನಿನ್ನ ಪ್ರೇಮದ ಕಾವ್ಯ ಸ್ಥಿರವಾಗಿರಲಿ ಧರೆಯೊಳಗೆ. ಸ್ಥಿರವಾಗಿರಲಿ ಧರೆಯೊಳಗೆ. ಮಿಲನದ ತನುಮನ, ಮಿಲನದ ತನುಮನ ಬೆರೆತ ಹಾಗೆ ನನ್ನೊಂದದಿ ಮನದ ಪರಮಾತ್ಮ
ಈ ಉದಯ ಮಧ್ಯ ಸೈನ್ಯದ ಮಧ್ಯದಲ್ಲಿ ರಥವನ್ನು ನಿಲ್ಲಿಸು. ನನ್ನೊಡನೆ ವೀರರು ನನ್ನ ಯುದ್ಧ ನಡೆದು ವೀರರನ್ನು ಒಂದು ಸಾರಿ ತೋರಿಸು. ನಿಶ್ಚಯ ಅರ್ಜುನ. ವಿಜಯ ಯವದೊಳ್ಳಿ ಸೈ ನೆರವಿ ನನ್ನ ಭುವಿಯ ಪರಿಯ ವಿಜಯ. ವಿಜಯ ಯವದೊಳ್ಳಿ ಸೈ ನೆರವಿ ನನ್ನ ಭುವಿಯ ಪರಿಯ ವಿಜಯ. ಅಕಾಂಬಿಕರ ಜಯ ಧ್ವನಿ ಪರ, ಅಕಾಂಬಿಕರ ಜಯ ಧ್ವನಿ ಪರ, ಸಹಸ್ರ ಕೃಪಾಣು ಭಯಂಕರ. ಅಕಾಂಬಿಕರ ಜಯ ಧ್ವನಿ ಪರ, ಸಹಸ್ರ ಕೃಪಾಣು ಭಯಂಕರ. ಮಹಾರಥಿ ಕಪಲ ಪಾದಾದ್ರಿ ಪರಿರುತ, ಮಹಾರಥಿ ಕಪಲ ಪಾದಾದ್ರಿ ಪರಿರುತ, ಮಹತ್ಕಾರ್ಯ ಪಟ ಸಮಕ್ರಾಂತ ವಿಜಯ. ಯವದೊಳ್ಳಿ ಸೈ ನೆರವಿ ನನ್ನ ಭವಿಯ ಪರಿಯ ವಿಜಯ. ಅಯುತ ನಮಯುತ ದುರ್ಗ ಗಜ ಸಹಿತ ವಿಭವ ಮುದಿತ, ತುಗಿನ ರೋಜಿ ಕುಲ ಮೊಗೋಬಿಲಿಕಿಲಂ, ತುಗಿನ ರೋಜಿ ಕುಲ ಮೊಗೋಬಿಲಿಕಿಲಂ, ಗುರು ವಿಷಯಂ ಪರಿಕಲಿತಂ ಗುರು ವಿಷಯಂ. ಗುರು ವಿಜಯ ಪರಿಕಲಿತ ವಿಜಯಂ. ಜಮದೊಳ್ಳಿ ಸೈ ನೆರವಿ ನನ್ನ ಭುವಿಯ ಪರಿಯ ವಿಜಯ. ಅತ್ತ ನೋಡು ಪಾರ್ಥ, ನೋಡಿದೆ ಪರಮಾತ್ಮ. ಕೌರವನ ಚತುರಂಗ ಬಲ ಸಮೇತವಾದ ಸೈನ್ಯವು ಪ್ರಚಂಡ ಚಂಡಮಾರುತದಂತೆ ಉನ್ಮೀಲಿ ಸಾಗರದಂತೆ ಕಾಣುತ್ತಿರುವುದು. ಇತ್ತ ನೋಡು ಪಾರ್ಥ, ಅಲ್ಲಿ ಕಾಣುತ್ತಿರುವ ಶ್ವೇತ ವಸ್ತ್ರಧಾರಿಯಾದ ಮಹಾಪುರುಷನಾದ ಭೀಷ್ಮನಿಗೆ ಯುದ್ಧ ಮಾಡುವ ಮೊದಲೊಂದು ಸಾರಿ ವಂದಿಸು. ಅಗ್ನಿ ಮಹಾದೇವ. ಸಮರದಿ ಸೆಳೆ ಸಾಟೆನ್ನ ಕೃಷ್ಣ, ಸಮರದಿ ಸೆಳೆ ಸಾಟೆನ್ನ ಕೃಷ್ಣ, ಸಮರದಿ ಸೆಳೆ ಸಾಟೆನ್ನ. ಗುರು ಬಾಂಧವರ ಕಿರತೇನಿದೇನ ಪರಮಾತ್ಮ. ಗುರು ಬಾಂಧವರ ಚಿರಚೇದಿಸೇನ, ಗುರು ಬಾಂಧವರ ಚಿರಚೇದಿಸೇನ. ಗುರು ಬಾಂಧವರ ಚಿರಚೇದಿಸೇನ. ರಾಜಭೋಗವ ಬಯಸಿ ಪಾತಕಿ ನಾನಾದೆ, ರಾಜಭೋಗವ ಬಯಸಿ ಪಾತಕಿ ನಾನಾದೆ. ಸಮರದಿ ಸೆಳೆ ಸಾಟೆನ್ನ ಕೃಷ್ಣ, ಸಮರದಿ ಸೆಳೆ ಸಾಟೆನ್ನ ಕೃಷ್ಣ, ಸಮರದಿ ಸೆಳೆ ಸಾಟೆನ್ನ. ಜರುತ್ತಿದೆ ಗಾಂಧೀವ, ಸೋಲುತ್ತಿದೆ ಕೈ ಕಾಲು ಪರಮಾತ್ಮ. ಜರುತ್ತಿದೆ ಗಾಂಧೀವ, ಸೋಲುತ್ತಿದೆ ಕೈ ಕಾಲು. ಜರುತ್ತಿದೆ ಗಾಂಧೀವ, ಸೋಲುತ್ತಿದೆ ಕೈ ಕಾಲು. ರಜಭೋಗವ ಬಯಸಿ ಪಾತಕಿ ನಾನಾದೆ, ರಾಜಭೋಗವ ಬಯಸಿ ಪಾತಕಿ ನಾನಾದೆ. ಸಮರದಿ ಸೆಳೆ ಸಾಟೆನ್ನ ಕೃಷ್ಣ,
ಪೂಜ್ಯರಾದ ಭೀಷ್ಮರನ್ನು ನಾನು ಹೇಗೆ ಯುದ್ಧ ಮಾಡಲಿ? ಅರ್ಜುನ, ಪರಮಾತ್ಮ, ತೆರೆದ ಬಾಗಿಲನ್ನು ನಿರಾಕರಿಸಿ ನರಕದ ಮಾರ್ಗವನ್ನು ಹಿಡಿಯಬೇಡ. ಆದರ್ಶ ನರನೆಂದು ಹೆಸರಾಗಿ ನಿನ್ನ ಕರ್ತವ್ಯವನ್ನು ಮಾಡುವರಾಗು. ಪರಮಾತ್ಮ, ನಿನ್ನ ವಿಶ್ವರೂಪನು ಒಂದು ಬಾರಿ ತೋರಿಸು ಪರಮಾತ್ಮ. ನಾರಾಯಣ ಹರಿ ಶೌರಿ ಮುರಾರಿ, ನಾರಾಯಣ ಹರಿ ಶೌರಿ ಮುರಾರಿ, ನೀನೇ ನನ್ನ ಪ್ರಾಣ ಸಖ. ಈ ವಿಶ್ವರೂಪವು ಭಾರಿ ಭಯಂಕರ, ನಾ ನೋಡಲಾರೆನು ಪ್ರಭುವೇ. ಧಾರಣ ಮಾಡು ಸೌಮ್ಯ ರೂಪದಿ, ಧಾರಣ ಮಾಡು ಸೌಮ್ಯ ರೂಪದಿ, ನಾರಾಯಣ ಹರಿ ಶೌರಿ ಮುರಾರಿ, ನಾರಾಯಣ ಹರಿ ಶೌರಿ ಮುರಾರಿ, ನೀನೇ ನನ್ನ ಪ್ರಾಣ ಸಖ. ಈ ವಿಶ್ವರೂಪವು ನವರಿ ಭಯಂಕರ, ನಾ ನೋಡಲಾರೆನು ಪ್ರಭುವೇ. ಮಾಧವ ನಿನ್ನ ಸಾಕ್ಷಾತ್ ದಸ ಅವತಾರವ, ಅಕ್ಷಿಗಳಿಂದ ವೀಕ್ಷಿಸಲಾರಿನ ಮಾಧವ ನಿನ್ನ ಸಾಕ್ಷಾತ್ ದಸ ಅವತಾರವ. ಲಕ್ಷೋಪಲಕ್ಷ ಸೈನಿಕರನ್ನು ಶಿಕ್ಷಿಸಿದಂತ ದೀಕ್ಷತೆಗೆ ಈ ವಿಶ್ವರೂಪವೇ ಸಾಕ್ಷಿ ಪ್ರಭು. ಲಕ್ಷೋಪಲಕ್ಷ ರಾಕ್ಷಸರನ್ನು ಶಿಕ್ಷಿಸಿದಂತ ದೀಕ್ಷತೆಗೆ ಈ ವಿಶ್ವರೂಪವೇ ಸಾಕ್ಷಿ ಗುರು. ಲಕ್ಷ್ಮೀ ಶಿವಾಹನ ಲಕ್ಷ್ಮೀಶ ನಿನ್ನ ಚರಣದಾಸರ ಮಂದಿಸು, ಲಕ್ಷ್ಮೀಶ ನಿನ್ನ ರಕ್ಷಿಸೋ. ಭಯವನ್ನು ಬಿಡುವ ಪ್ರಾಣಸಕ, ನನ್ನ ಶಂಖಚಕ್ರ ಗದಾಶೋಭಿತವಾದ ನನ್ನ ಸೌಮ್ಯ ಮೂರ್ತಿಯ ದರ್ಶನವನ್ನು ಮಾಡು. ಈ ಕುರುಕ್ಷೇತ್ರ ಯುದ್ಧದಲ್ಲಿ ನಿನ್ನ ಶೌರ್ಯವು ಮತಭ್ರಷ್ಟವಾಗದಂತೆ ಸುರಕ್ಷಿತವಾಗ ದಳವನ್ನು ಸೇರಿಸುವೆನು. ನಾನು ಕರುಣಾಧಾರನಾಗಿ ನಿಂತಿರುವೆನು. ನಡೆ ಹೋಗೋಣ ಪಾರ್ಥ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನ ಶೌರಿ ಮುರಾರಿ. ಜಯ ಮಂಗಳದಾಯಕ ಹರಿಯೇ, ಜಯ ಪಾವನ ಶೌರಿ ಮುರಾರಿ. ಜಯ ಮಂಗಳದಾಯಕ ಹರಿಯೇ, ಮಂಗಳವರ ಗುಣಂ ಶ್ರೀಲೋಲಾ ಜಯ. ಮಂಗಳವರ ಗುಣ ಶ್ರೀಲೋಲಾ ಜಯ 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 ಮಂಗಳದಾಯಕ ಹರಿಯೇ, ಜಯ ಪಾವನ ಶೌರಿ ಮುರಾರಿ. ಜಯ ಮಂಗಳದಾಯಕ ಹರಿಯೇ. ಇಂದಿರಾರಮಣ ಗೋವಿಂದ, ಆಂಜನೇಯವರ ಗೋವಿಂದ, ಶ್ರೀದೇವರ ಪಾದವೇದ ಗೋವಿಂದ, ನವಗ್ರಾಣಿಗಳ ಪಾದವೇದ ಗೋವಿಂದ, ವಿಘ್ನೇಶ್ವರ ಸ್ವಾಮಿಯ ಪಾದವೇದ ಗೋವಿಂದ, ಸಪ್ತದೇವತೆಗಳ ಪಾದವೇದ ಗೋವಿಂದ, ಹಿರಿಯವರ ಪಾದವೇದ ಗೋವಿಂದ. ಜೈ ನಮಃ ಪಾರ್ವತೀಪತಿಯೇ. ಶ್ರೀ ಮಾರಮ್ಮ ದೇವಿ ಕೃಪಾ ಪೋಷಿತ ನಾಟಕ ಮಂಡಳಿ ಕಿ. ಶ್ರೀ ಮಾರಮ್ಮ ದೇವಿ ಕೃಪಾ ಪೋಷಿತ ನಾಟಕ ಮಂಡಳಿ ಕಿ. ಶ್ರೀ ಮಾರಮ್ಮ ದೇವಿಗೆ, ಶ್ರೀ ಮಾರಮ್ಮ ದೇವಿಗೆ, ಶ್ರೀ ಮಾರಮ್ಮ ದೇವಿಗೆ.